ಹಾಯ್ ಫ್ರೆಂಡ್ಸ್, ಈಗಷ್ಟೇ ನಾನು ಒಂದು ಸ್ಟ್ರೈಟ್ ಪ್ಯಾಂಟ್ ಕಟ್ಟಿಂಗ್ ವಿಡಿಯೋ ಹಾಕಿದೆ. ಅದರಲ್ಲಿ ನಾನು ಫುಲ್ ಕಟ್ಟಿಂಗು ಮತ್ತು ಸ್ಟಿಚಿಂಗ್ ವಿಡಿಯೋ ಹಾಕಿದ್ದೀನಿ. ಅದರಲ್ಲಿ ಈ ಎಲಾಸ್ಟಿಕ್ ಜೋಡಿಸೋದನ್ನು ಮಿಸ್ ಆಗಿಬಿಡ್ತು. ಈ ವಿಡಿಯೋದಲ್ಲಿ ಎಲಾಸ್ಟಿಕ್ ಹೇಗೆ ಹಾಕಬೇಕು ಸ್ಟ್ರೈಟ್ ಪ್ಯಾಂಟಿಗೆ ಅಂತ ಹೇಳ್ಬಿಟ್ಟು ವಿಡಿಯೋ ಹಾಕಿದ್ದೀನಿ. ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ತುಂಬ ಈಸಿಯಾಗಿ ಮೇಲೆ ಎಲಾಸ್ಟಿಕ್ ಇಟ್ಬಿಟ್ಟು ಸ್ಟಿಚ್ ಮಾಡಬೇಕಾಗತ್ತೆ. ಫುಲ್ಲು ಸೊಂಟ ಸುತ್ತಲೂ ಈ ರೀತಿ ಮಡಚಿ ಹೊಲ್ಕೊಬೇಕು. ಈಗ ಎಲಾಸ್ಟಿಕ್ ಕೊಡೋದು, ಸೊಂಟದ ಸುತ್ತಳತೆ ಬಂದ್ಬಿಟ್ಟು 30 ಇಂಚಿದೆ. ನಾವು ಎಲಾಸ್ಟಿಕ್ ಹೇಗೆ ತಗೋಬೇಕು ಅಂದರೆ 4 ಇಂಚು ಕಡಿಮೆ ಮಾಡಬೇಕು. ಅಲ್ಲಿಗೆ 26 ಇಂಚಿಗೆ ಕಟ್ ಮಾಡ್ಕೋಬೇಕು. ಅಲ್ಲಿಗೆ 25 ಇಂಚ್ ಸಿಗುತ್ತೆ. ಯಾಕಂದರೆ ಎಲಾಸ್ಟಿಕ್ ನಾವೀಗ ಸ್ಟಿಚ್ ಮಾಡ್ಕೊಳ್ತೀವಿ, ಹಾಗಾಗಿ 25 ಇಂಚ್ ಸಿಗುತ್ತೆ. ನಾವು ಯಾರಿ ಸೊಂಟಕ್ಕೆ ಎಷ್ಟೇ ಅಳತೆ ಬರಲಿ 4 ಇಂಚು ಕಡಿಮೆ ಮಾಡಿಬಿಟ್ಟು ನೀವು ಎಲಾಸ್ಟಿಕ್ಕನ್ನು ಕಟ್ ಮಾಡ್ಕೊಳ್ಳಿ. ಈಗ ಈ ರೀತಿ ಎಲಾಸ್ಟಿಕ್ ಕಟ್ಟಿಂಗ್ ಆದಮೇಲೆ ಸ್ಟಿಚ್ ಮಾಡ್ಕೊಬೇಕು. ಅಂದರೆ ಎಲಾಸ್ಟಿಕ್ ಎಳೆದ್ರೆ ಉದ್ದ ಬರುತ್ತಲ್ಲ, ಹಾಗಾಗಿ 4 ಇಂಚು ಕಡಿಮೆ ಮಾಡ್ಕೊಳ್ಳೋದು. 15 ಬಂದರೆ 4 ಇಂಚು, 20 ಬಂದರೆ 4 ಇಂಚು ಕಡಿಮೆ ಮಾಡ್ಕೊಬೇಕು. ನೋಡಿ, ಈ ರೀತಿ ಸ್ಟಿಚ್ ಮಾಡ್ಕೊಬೇಕು. ಸ್ಟಿಚ್ ಮಾಡಿ 1 ಇಂಚಿಗೆ ಈ ರೀತಿ ಸ್ಟಿಚ್ ಮಾಡ್ಕೊಬೇಕು. ನೋಡಿ, ಈ ರೀತಿ ಒಂದು ಹೊಲಿಗೆ ಹಾಕೋಬೇಕು. ಫೈನಲ್ ಆಗಿ ಈಗ ಎಲಾಸ್ಟಿಕ್ ಕೊಡ್ತಾ ಇರೋದು. ಈ ಥರ ಲಾಕ್ ಆಗುತ್ತೆ. ಲಾಕ್ ಆದಮೇಲೆ ಯಾವ ರೀತಿ ಪ್ಯಾಂಟಿಗೆ ಕೊಡೋದು ಅಂತ ಈಗ ಹೇಳ್ತೀನಿ. ಪ್ಯಾಂಟನ್ನು ಈ ರೀತಿ ಇಟ್ಕೊಳ್ಳಿ. ಎಲಾಸ್ಟಿಕ್ ಅದ್ರ ಮೇಲೆ ಈ ರೀತಿ ಇಟ್ಕೊಂಡ್ರೆ 2 ಇಂಚ್ ಬಿಟ್ಕೊಂಡು 2.5 ಅಥವಾ ಅಂದರೆ ಇದು 2 ಇಂಚಿನ ಎಲಾಸ್ಟಿಕ್ಕು. ನೋಡಿ, ಈ ರೀತಿ ಕರೆಕ್ಟಾಗಿ ಅದು ಎಷ್ಟಕ್ಕೆ ಇಷ್ಟು ಬಿಡಬೇಕು. ಇಷ್ಟು ಬಿಟ್ಟು ಈ ರೀತಿ ಮಡ್ಚ್ಕೊಂಡು ಸ್ಟಿಚ್ ಹಾಕೊಬೇಕು. ಅದ್ರ ಮೇಲಲ್ಲ, ಎಲಾಸ್ಟಿಕ್ ಮೇಲಲ್ಲ, ಅದ್ರ ಪಕ್ಕ ಎಲಾಸ್ಟಿಕ್ ಮೇಲೆ ಮಾತ್ರ ಹೋಗಬೇಡಿ, ಯಾಕಂದರೆ ಎಳಿಯಕ್ಕೆ ಬರೋದಿಲ್ಲ. ಮೇಲೆ ಹಾಕೋಕ್ಕೆ ಹೇಳ್ಕೊಡ್ತೀವಿ. ಎಲಾಸ್ಟಿಕ್ ಮೇಲೆ ಸ್ಟಿಚ್ ಬರುತ್ತೆ, ಅದು ಯಾವಾಗ ಅಂತ ಹೇಳ್ತೀವಿ. ಈ ರೀತಿ ನೋಡಿ, ಎಲಾಸ್ಟಿಕ್ಕು ಇಲ್ಲಿದೆ, ಇದೆ, ಇಲ್ಲಿ ಹೊಲಿಗೆ ಹಾಕೋಬೇಕು. ಈ ರೀತಿ ಎಲಾಸ್ಟಿಕ್ಕನ್ನು ಒಳಗಡೆ ಸೇರಿಸ್ತಾ ಸ್ಟಿಚ್ ಹಾಕೊಳ್ತಾ ಬನ್ನಿ. ಪ್ಯಾಂಟು ಈ ರೀತಿ ಉಲ್ಟಾ ಇಟ್ಕೊಂಡೆ ಈ ರೀತಿ ಫೋಲ್ಡ್ ಮಾಡ್ತಾ ಇರೋದು. ನೋಡಿ, ಇದು ಮೇಲ್ಭಾಗ. ಈಗ ಹೊಲಿತಾ ಅಂದರೆ ಎಲಾಸ್ಟಿಕ್ ಕಡಿಮೆ ಆಗ್ತಾ ಬರುತ್ತಲ್ಲ, ಆವಾಗ ಕಷ್ಟ ಆಗುತ್ತೆ. ಸ್ವಲ್ಪ ನೋಡ್ಕೊಂಡು ಈ ಥರ ಈ ರೀತಿ ಎಲಾಸ್ಟಿಕ್ ಸರಿಸ್ಕೊಳ್ತಾ ಸ್ಟಿಚ್ ಮಾಡ್ತಾ ಬನ್ನಿ. ತುಂಬ ಈಸಿ ಇದೆ ನೋಡಿ. ನೋಡಿ, ಎಲಾಸ್ಟಿಕ್ ಮೇಲೆ ಮಾತ್ರ ಈಗ ಹಾಕಬೇಡಿ. ಈಗ ಏನಿದ್ರು ಎಲಾಸ್ಟಿಕ್ ಒಳಗಡೆ ತುರುಕ್ತಾ ಬಂದ್ಬಿಟ್ಟು ಈಗ ಸ್ಟಿಚ್ ಹಾಕೋದು. ನೋಡಿ, ಈ ರೀತಿ ಹೊಲಿಗೆ ನಿಮಗೆ ಹಾಕೋಕ್ಕೆ ಕಷ್ಟ ಆದಂಗೂ ಈ ರೀತಿ ಸರಿಸ್ಕೊತ ಎಲಾಸ್ಟಿಕ್ಕನ್ನು ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡ್ತಾ ಬನ್ನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿಯೇ ಜೋಬ್ ಪ್ಯಾಂಟು ಅಥವಾ ಇದೇ ರೀತಿ ಪ್ಯಾಂಟಿಗೆ ಈ ಬಾಟಮ್ ಹತ್ರ ಡಿಸೈನ್ ಮಾಡೋದೆಲ್ಲ ಬರುತ್ತೆ, ಅದೆಲ್ಲದನ್ನು ಹೇಳ್ಕೊಡ್ತೀವಿ. ವಿಡಿಯೋ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈ ರೀತಿ ಸರಿ ಮಾಡ್ಕೊಬೇಕು. ನಾವು ಉಲ್ಟಾ ಇಟ್ಕೊಂಡು ಹೊಲಿತಾ ಇದ್ವಲ್ಲ, ಈ ರೀತಿ ಕರೆಕ್ಟ್ ಮಾಡಿಕೊಂಡು ಉಳಿದಿರೋಂಥ ಎಲಾಸ್ಟಿಕ್ಕನ್ನು ಕೊಡೋ ಅಂಥದ್ದು. ನೋಡಿ, ಈ ರೀತಿ ಇದಷ್ಟೇ ಚೂರು ಹೊಲಿಯೋದಕ್ಕೆ ನಿಮಗೆ ಸ್ವಲ್ಪ ಕಷ್ಟ ಅನಿಸ್ಬೋದು ಬಿಟ್ಟರೆ, ಮತ್ತು ಇದಿಷ್ಟು ಆಗಿಬಿಟ್ರೆ ಮಾತ್ರ ತುಂಬ ಈಸಿ ಆಗುತ್ತೆ. ಎಲಾಸ್ಟಿಕ್ ಲಾಕ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಎಲಾಸ್ಟಿಕ್ ಲಾಕ್ ಮಾಡ್ಕೊಂಡಿಲ್ಲ ಅಂದರೆ ಬರೋದೇ ಇಲ್ಲ ಹೊಲಿಯೋದಕ್ಕೆ. ಎಲಾಸ್ಟಿಕ್ ಲಾಕ್ ಆದರೆ ಈ ರೀತಿ ಸರಿಸ್ಕೊತ ಸ್ಟಿಚ್ ಮಾಡ್ಬೋದು. ಟ್ರೈ ಮಾಡಿ, ತುಂಬ ಈಸಿ ಇದೆ ನೋಡಿ. ಈ ರೀತಿ ಹೊಲ್ಕೊಳ್ತಾ ಬನ್ನಿ. ಈಗ ಕರೆಕ್ಟ್ ಆಯಿತು ಪೂರ್ತಿ. ಎಲಾಸ್ಟಿಕ್ ಸ್ವಲ್ಪ ಎಳ್ಕೊಳ್ಳಿ, ಆವಾಗ ಕರೆಕ್ಟಾಗಿ ಬರುತ್ತೆ ನೋಡಿ. ಈ ರೀತಿ ಕಷ್ಟ ಆದಾಗ ಸ್ವಲ್ಪ ಆ ಕಡೆ ಸರಿಸ್ಕೊಂಡು ಈ ರೀತಿ ಸರಿಸ್ಕೊತಾನೆ ಬರಬೇಕು, ಹಾಗೆ ಚೆನ್ನಾಗಾಗೋದು. ಪೂರ್ತಿಯಾಗಿ ಈ ರೀತಿ ಹೊಲಿದು ಲಾಕ್ ಮಾಡಿಕೊಂಡು ತಗೊಬೇಕು. ಇದು
ಈ ರೀತಿ ಸ್ಟಿಚ್ ಆದಮೇಲೆ ಕರೆಕ್ಟ್ ಸೆಟ್ ಮಾಡ್ಕೊಬೇಕು. ಸೊಂಟಕ್ಕೆ ಕರೆಕ್ಟಾಗಿ ಎಲ್ಲ ಕಡೆನೂ ಒಂದೇ ರೀತಿ ನೆರಿಗೆಗಳು ಬರೋ ಥರ ಈ ಥರ ಸೆಟ್ ಮಾಡ್ಕೊಬೇಕು ನೋಡಿ. ಈ ರೀತಿ ಸೆಟ್ ಮಾಡಿಕೊಂಡು ಕರೆಕ್ಟ್ ಮಾಡಿಕೊಂಡ್ರೆ ಎಲ್ಲ ಕಡೆ ಒಂದು ಕಡೆ ನೆರಿಗೆ ಜಾಸ್ತಿ ಇರುತ್ತೆ, ಒಂದು ಕಡೆ ಕಮ್ಮಿ ಇರುತ್ತಲ್ವ, ಹಾಗಾಗಿ ಈ ರೀತಿ ಕರೆಕ್ಟಾಗಿ ಎಳೆದು ಸರಿ ಮಾಡಿಕೊಂಡು ಈಗ ಮಧ್ಯಕ್ಕೊಂದು ಸ್ಟಿಚ್ ಹಾಕಬೇಕು. ಒಂದೇ ಸ್ಟಿಚ್ ಬರುತ್ತಲ್ವ, ಫುಲ್ ಒಂದು ಸ್ಟಿಚ್ಚು ಈ ಥರ ಎಳ್ಕೊಬೇಕು. ಅದು ಎಲಾಸ್ಟಿಕ್ ಎಳ್ಕೊಬೇಕು. ಹಾಂ, ಬಟ್ಟೆ ಜೊತೆನೇ ಎಲಾಸ್ಟಿಕ್ ಎಳ್ಕೊಂಡು ಮೇಲೆ ಹೊಲಿಗೆ ಹಾಕಬೇಕು. ಫ್ರೀಯಾಗಿ ಲೂಸಾಗಿ ಬಿಟ್ಬಿಟ್ಟು ಹೊಲಿಗೆ ಹಾಕ್ಬೇಡಿ. ಮುದ್ದೆ ಆಗೋದಕ್ಕೆ ಬಿಡಬೇಡಿ. ಈ ರೀತಿ ಸ್ವಲ್ಪ ಸರಿ ಮಾಡ್ಕೊಳ್ತಾ ಇದ್ರ ಮೇಲೇ ಕರೆಕ್ಟಾಗಿ ಸ್ಟಿಚ್ ಹಾಕಿ. ಸರಿ ಮಾಡ್ಕೊತ ಒಂದು ಸ್ಟಿಚ್ ಹಾಕ್ಬಿಟ್ರೆ ಸ್ವಲ್ಪ ಎಳೆದ್ಕೊಂಡು ಸ್ಟಿಚ್ ಹಾಕಬೇಕು. ಈ ರೀತಿ ನೆರಿಗೆ ಇದೆ ಅಲ್ವಾ, ಹೀಗೆ ಇದ್ರ ಮೇಲೇ ಹಾಕಬಾರ್ದು ಸ್ಟಿಚ್ಚು. ಸ್ವಲ್ಪ ಎಳೆದ್ಕೊಂಡು ಹೊಲಿಗೆ ಹಾಕಿದ್ರೆ ಟೈಟಾಗಿ ಎಲಾಸ್ಟಿಕ್ ಕೂರುತ್ತೆ, ಲೂಸ್ ಆಗೋಲ್ಲ ಎಲಾಸ್ಟಿಕ್ಕು. ಮತ್ತು ಈ ಎಲಾಸ್ಟಿಕ್ ಏನು ಸಹ ಆಗೋಲ್ಲ, ಎಷ್ಟು ಸರಿ ವಾಶ್ ಮಾಡಿದ್ರೂ ಎಲಾಸ್ಟಿಕ್ ಲೂಸ್ ಆಗೋದಾಗಲಿ ಏನು ಸಹ ಆಗೋಲ್ಲ ನೋಡಿ. ಈಗ ಆಯಿತು ನೋಡಿ ಫ್ರೆಂಡ್ಸ್, ಪ್ಯಾಂಟ್ ಎಷ್ಟು ಈಸಿಯಾಗಿ ಕಟ್ಟಿಂಗು ಸ್ಟಿಚಿಂಗು ಮಾಡಿದ್ವಿ ಅಂತೇಳಿ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ.